ಯೂನಿವರ್ಸ್ ಮಂತ್ಲಿ ಇನ್ಕಮ್ ಸ್ಕೀಮ್ ಅಲ್ಲಿ ಮೇಜರ್ ಆದಂತಹ ಬದಲಾವಣೆ ಆಗಿದೆ. ಸೊ ಯಾರೆಲ್ಲ ಈಗಾಗಲೇ ಇನ್ವೆಸ್ಟ್ ಮಾಡಿದ್ರಿ, ನೀವು ಕೂಡ ಟೆನ್ಷನ್ ಅಲ್ಲಿ ಇರಬಹುದು, ಅಥವಾ ಇನ್ವೆಸ್ಟ್ ಮಾಡಬೇಕು ಅಂತಿರೋರು ಕೂಡ ಏನಪ್ಪ ಈ ಬದಲಾವಣೆ, ನಮಗೆ ಪ್ರಾಫಿಟ್ ಆಗುತ್ತಾ ಲಾಸ್ ಆಗುತ್ತಾ ಅಂತ ಯೋಚನೆ ಮಾಡ್ತಿರ್ಬೋದು. ಸೊ ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಚೇಂಜಸ್ ಏನಾಗಿದೆ ಅನ್ನೋದು ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ವೆಲ್ಕಮ್ ಟು ಫ್ರೀಡಮ್ ಮನಿ ಕನ್ನಡ ಯೂಟ್ಯೂಬ್ ಚಾನೆಲ್. ನಾನು ನಿಮ್ಮ ಸೋನು. ನೀವು ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತುವುದನ್ನು ಮರಿಬೇಡಿ, ಯಾಕಂದರೆ ಹೊಸ ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಮಿಸ್ ಮಾಡ್ಕೊಳ್ತೀರಿ. ಸೊ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ ಬಹಳಷ್ಟು ಜನರ ಫೇವ್ರೇಟ್ ಸ್ಕೀಮ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಾವು ಒಂದು ಹಣವನ್ನು ಹೂಡಿಕೆ ಮಾಡಿದ ನಂತರ ನಮಗೆ ಪ್ರತಿ ತಿಂಗಳು ಇಲ್ಲಿ ನಮ್ಮ ಇಂಟ್ರೆಸ್ಟ್ ಸಿಗ್ತಾ ಇರುತ್ತೆ. ಸೊ ಅದು ಎಲ್ಲೋ ಖರ್ಚಿಗೆ ಆಗುತ್ತೆ ಖಂಡಿತವಾಗ್ಲೂ. ಈ ಒಂದು ಟರ್ಮ್ಸಿಂದನೇ ಇದು ಪಾಪ್ಯುಲರ್ ಅಂತ ಹೇಳ್ಬೋದು ನಾವು. ಸೊ ಈ ಸ್ಕೀಮಲ್ಲಿ ಮೇಜರ್ ಆಗಿ ಯಾವ ಬದಲಾವಣೆ ಆಗಿದೆ, ರೇಟ್ ಆಫ್ ಇಂಟ್ರೆಸ್ಟ್ ಚೇಂಜ್ ಆಯಿತಾ ಅಥವಾ ಲಿಮಿಟ್ ಚೇಂಜ್ ಆಯ್ತಾ ಅಂತ ನೋಡೋದಾಯಿತು ಅಂತಂದರೆ, ರೇಟ್ ಆಫ್ ಇಂಟ್ರೆಸ್ಟ್ ನಮಗೇನು ಸಿಗ್ತಾ ಇತ್ತು ರೀಸೆಂಟಾಗಿ ಹೈಕ್ ಆಗಿರೋವಂಥದ್ದು ಸೇಮ್ ಇದೆ. 6.60% ನಮಗೆ ಸಿಗ್ತಾ ಇರುವಂತಹ ರೇಟ್ ಆಫ್ ಇಂಟ್ರೆಸ್ಟ್. ಇಲ್ಲಿ ಮಿನಿಮಮ್ ಒಂದಿತ್ತಲ್ಲ ಅಮೌಂಟ್, ನೀವು ಇಷ್ಟೇ ಇನ್ವೆಸ್ಟ್ ಮಾಡಬೇಕು, ಮ್ಯಾಕ್ಸಿಮಮ್ ಇಷ್ಟೇ ಇನ್ವೆಸ್ಟ್ ಮಾಡಬೇಕು ಅಂತಿತ್ತಲ್ಲ, ಬಹಳಷ್ಟು ಜನ ಕೇಳ್ತಾ ಇದ್ರಿ ಮ್ಯಾಮ್ ಮ್ಯಾಕ್ಸಿಮಮ್ನ ಸ್ವಲ್ಪ ಜಾಸ್ತಿ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಅದು ನಮ್ಮ ಕೈಲಿರಲ್ಲ, ಗೌರ್ಮೆಂಟ್ ಅವ್ರ ಕೈಲಿರುತ್ತೆ. ಸೊ ಈಗ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಸೇಮ್ ಇದೆ 1,000 ರೂಪಾಯಿ, ಆದರೆ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಅಂದರೆ ಇಂಡಿವಿಜುವಲ್ಗೆ ಒಂದು ಲಿಮಿಟ್ ಇತ್ತು, ಜಾಯಿಂಟ್ ಅಕೌಂಟ್ಗೆ ಒಂದು ಲಿಮಿಟ್ ಇತ್ತು. ಸೊ ಇಂಡಿವಿಜುವಲ್ಗೆ ಮೊದಲು ಇದ್ದಂತಹ ಲಿಮಿಟ್ 4.5 ಲಕ್ಷ ಆಗಿತ್ತು, ಆದರೆ ಈಗ ಆ ಲಿಮಿಟ್ನ ಜಾಸ್ತಿ ಮಾಡಿ 9 ಲಕ್ಷ ಮಾಡಿದ್ದಾರೆ. ಸೊ ಇಂಡಿವಿಜುವಲ್ ಅಕೌಂಟ್ ಏನು ಗೊತ್ತಾಯ್ತಪ್ಪ, ಜಾಯಿಂಟ್ ಅಕೌಂಟ್ ಕತೆ ಏನು ಅಂತ ಹೇಳೋರು, ಖಂಡಿತವಾಗ್ಲೂ ಜಾಯಿಂಟ್ ಅಕೌಂಟ್ನ ಲಿಮಿಟ್ ಕೂಡ ಬದಲಾಗಿದೆ. ಇನ್ಮೇಲೆ ನೀವು ಏನಾದರೂ ಜಾಯಿಂಟ್ ಅಕೌಂಟ್ ಓಪನ್ ಮಾಡಿಸ್ತಿದ್ರಿ ಅಂತಂದರೆ 15 ಲಕ್ಷದವರೆಗೂ ಇನ್ವೆಸ್ಟ್ ಮಾಡ್ಬೋದು. ಅಂದರೆ ಕೆಲವರ ಕನಸು ನನಸಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ 9 ಲಕ್ಷ ಅಷ್ಟೇ ಲಿಮಿಟ್ ಇತ್ತು ಕೆಲವೊಂದ್ಸಲ, ಅಥವಾ ಇಂಡಿವಿಜುವಲ್ಗೆ 4.5 ಲಕ್ಷ ಅಷ್ಟೇ ಲಿಮಿಟ್ ಇತ್ತು. ಸೊ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಏನೋ ನಮ್ಮ ಹತ್ರ ಉಳ್ಕೊಂಡಿರುತ್ತೆ, ಅಯ್ಯೋ ಲಿಮಿಟ್ ಇದ್ದಿದ್ರೆ ಅದನ್ನು ಹಾಕಿ ನಂಗೆ ಪ್ರತಿ ತಿಂಗಳು ಒಂದಿಷ್ಟು ಎಕ್ಸ್ಟ್ರಾ ಬಂದಿರೋದಾ, ಈ ರೀತಿಯೆಲ್ಲ ಯೋಚನೆ ಮಾಡ್ತೀವಿ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್. ಅಂದರೆ ಎಲ್ಲಿ ಬಚಾವ್ ಮಾಡಿ ಎಲ್ಲಿ ನಾನು ಇದನ್ನು ಯೂಸ್ ಮಾಡ್ಬೋದು, ಈ ರೀತಿಯೆಲ್ಲ ನಾವು ಬಹಳಷ್ಟು ಯೋಚನೆ ಮಾಡ್ತೀವಿ. ಯಾಕಂದರೆ ನಮ್ಮ ಫ್ಯಾಮಿಲಿ ನಗ್ನಗ್ತಾ ಇರಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಸೊ ಈ ಕನಸು ಈಗ ಬಹುಶಃ ನನಸಾಗಿದೆ. ಯಾಕಂದರೆ ನಾವೀಗ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಂಡಿವಿಜುವಲಿ 9 ಲಕ್ಷವನ್ನು ಇನ್ವೆಸ್ಟ್ ಮಾಡ್ಬೋದು, ಹಾಗೆ ಜಾಯಿಂಟ್ ಅಕೌಂಟಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ 15 ಲಕ್ಷದವರೆಗೂ ಇನ್ವೆಸ್ಟ್ ಮಾಡ್ಬೋದು. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ನಾನು ಏನಾದರೂ 15 ಲಕ್ಷನ ಜಾಯಿಂಟ್ ಅಕೌಂಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ 7.1% ಪ್ರಕಾರ ನನಗೆ ತಿಂಗಳಿಗೆ 8,875 ರೂಪಾಯಿ ಸಿಗುತ್ತೆ. ನನ್ನ ತರಕಾರಿ, ನನ್ನ ಹಾಲು, ಮೊಸರು, ಈ ಖರ್ಚೆಲ್ಲ ಅದರಿಂದನೇ ನಡಿಬೋದಲ್ವಾ? ಸೊ ಈ ರೀತಿಯಾಗಿ ಸಣ್ಣ ಸಣ್ಣ ಪುಟ್ಟ ಖರ್ಚುಗಳನ್ನ ನಾವು ಸೇವ್ ಮಾಡ್ತಾ, ನಾವು ಒಂದು ಸೇವಿಂಗ್ಸನ್ನ ಕೂಡ ಅಲ್ಲಿ ಪ್ಲಾನ್ ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ಲಿಮಿಟ್ ಹೆಚ್ಚು ಮಾಡಿರೋದ್ರಿಂದ ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಖುಷಿಯಾಗಿದೆ. ಆದರೆ ನಾವೇನಾದರೂ ಎಮರ್ಜೆನ್ಸಿ ಅಂತ ಬಂದಾಗ ಈ ಸ್ಕೀಮಿಂದ ಹಣವನ್ನು ಡ್ರಾ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು, ಕೆಲವೊಂದು ಟರ್ಮ್ಸ್ನ ಪ್ರಕಾರ. ಆದರೆ ಮೊದಲನೇ ವರ್ಷ ನೀವು ಮಾಡೋದಕ್ಕಾಗೋದಿಲ್ಲ. ಅಂದರೆ ಫಸ್ಟ್ ಇಯರ್ ನೀವು ಇಲ್ಲಿ ಅಕೌಂಟ್ನ ಓಪನ್ ಮಾಡಿಸಿದ ತಕ್ಷಣ ಏನೋ ಎಮರ್ಜೆನ್ಸಿ ಬಂತು ಅಂತಂದರೆ ನೀವು ಅಮೌಂಟ್ನ ತೆಕ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ 5 ವರ್ಷದ ಲಾಕಿನ್ ಪೀರಿಯಡ್ ಇಲ್ಲೂ ಕೂಡ ಇರುತ್ತೆ. ಸೊ 1-3 ವರ್ಷದ ಒಳಗೆ, ಅಂದರೆ ನಿಮ್ಮ ಅಕೌಂಟ್ ಓಪನ್ ಮಾಡಿ 1 ವರ್ಷ ಆದ ನಂತರ 3 ವರ್ಷದ ಒಳಗೆ ನೀವೇನಾದರೂ ನಿಮ್ಮ ಅಮೌಂಟ್ನ ತೆಕ್ಕೊಳ್ಬೇಕು ಅಂತಂದರೆ ನೀವು ಹೂಡಿಕೆ ಮಾಡಿರುವಂಥ ಅಮೌಂಟಿಂದ 2%ನ ಡಿಡಕ್ಟ್ ಮಾಡಿ ನಂತರ ಅವರು ನಿಮಗೆ ಹಣವನ್ನು ಕೊಡ್ತಾರೆ. ಅಕಸ್ಮಾತ್ ನಿಮ್ಮ ಎಮರ್ಜೆನ್ಸಿ ನಿಮ್ಮ ಅಕೌಂಟ್ ಓಪನ್ ಮಾಡಿ 3 ವರ್ಷದ ನಂತರ 5 ವರ್ಷದ ಒಳಗೆ ಇತ್ತು, ನೀವು ಅವಾಗ ವಿಡ್ರಾ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನಿಮ್ಮ ಡೆಪಾಸಿಟೆಡ್ ಅಮೌಂಟಿಂದ 1% ಅಮೌಂಟನ್ನು ಅವರು ಕಟ್ ಮಾಡಿ ಇನ್ನುಳಿದ ಹಣವನ್ನು ಅವರು ನಿಮಗೆ ಕೊಡ್ತಾರೆ. ಸೊ ಈ ರೀತಿಯಾದಂತಹ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಖಂಡಿತವಾಗ್ಲೂ ಪ್ರಿಮೆಚ್ಯೂರ್ ವಿಡ್ರಾಲ್ನ ಕೂಡ ಇವರು ಇಲ್ಲಿ ಅಲೌ ಮಾಡ್ತಾರೆ. ಸೊ ಸ್ಕೀಮ್ ಗೊತ್ತು ನಮಗೆ, ಪಾಪ್ಯುಲರ್ ಸ್ಕೀಮ್ ಇದು, ಇಂಟ್ರೆಸ್ಟ್ ಗೊತ್ತು, ಲಿಮಿಟ್ ಜಾಸ್ತಿ ಆಗಿರೋದು ಗೊತ್ತು, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಪ್ರಿಮೆಚ್ಯೂರ್ ವಿಡ್ರಾಲ್ಗೆ ಏನು ಅಂತ ಗೊತ್ತಾಯಿತು, ಆದರೆ ಟ್ಯಾಕ್ಸ್ ಬೆನಿಫಿಟ್ ಏನಪ್ಪ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಈ ಒಂದು ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ನಾವು ಏನು SC SS ಸ್ಕೀಮಲ್ಲಿ, ಅಂದರೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಲ್ಲಿ ಹೇಳ್ತಾ ಹೋಗ್ತೀವಿ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ AT C Section ಅಡಿಯಲ್ಲಿ ಅಂತ, ಅದು ಇಲ್ಲಿ ನಮಗೆ ಅವಲಂಬಿತವಾಗಲ್ಲ. ಅಂದರೆ ನಮಗೆ ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಟ್ಯಾಕ್ಸ್ ಬೆನಿಫಿಟ್ Section AT C ಅಡಿಯಲ್ಲಿ ಸಿಗೋದಿಲ್ಲ.
ಸೊ ಎಲ್ಲ ಅಪ್ಡೇಟ್ಸ್ ಈಗ ಹೊಸ ಬಜೆಟ್ ಡಿಕ್ಲೇರ್ ಆದ ನಂತರ ಇದ್ದಂತದ್ದು ಅದಕ್ಕೋಸ್ಕರ ನಾನು ಒಂದು ಸ್ಪೆಷಲ್ ವಿಡಿಯೋ ನಿಮಗೋಸ್ಕರ ಮಾಡಿದೆ ಈ ಹಿಂದೆ ಕೂಡ ನಾನು ಮಾಡಿದಂತ ಪ್ರತಿಯೊಂದು ಪೋಸ್ಟ್ ಆಫೀಸ್ ವಿಡಿಯೋದಲ್ಲಿ ಹೇಳೋದು ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಬಹಳ ಸೇಫ್ ಆಗಿರುತ್ತೆ ನಿಮಗೆ ಕಡಿಮೆ ಇಂಟರೆಸ್ಟ್ ಸಿಕ್ಕಿದ್ರೂ ಕೂಡ ನಿಮ್ಮ ಹಣ ಸೇಫ್ ಆಗಿರುತ್ತೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೂಡ ಇರುತ್ತೆ ಸೊ ಯಾರೆಲ್ಲ ಇನ್ನು ಈ ಒಂದು ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡಿಲ್ವೋ ಖಂಡಿತವಾಗ್ಲೂ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ನ ಪ್ಲಾನ್ ಮಾಡ್ಕೊಳ್ಳಬಹುದು ಇದೇ ರೀತಿ ಇನ್ನಿತರ ಸ್ಕೀಮ್ಸ್ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಖಂಡಿತವಾಗ್ಲೂ ನನ್ನ ಹಿಂದಿನ ವಿಡಿಯೋಸ್ ನ ನೀವು ನೋಡಬಹುದು ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಖಂಡಿತವಾಗ್ಲೂ ಇರುತ್ತೆ ಪ್ರತಿಯೊಂದು ಸ್ಕೀಮ್ಸ್ ಇಲ್ಲಿ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ನಾನು ನಿಮಗೆ ಸಿಗ್ತೀನಿ ಆದರೆ ಅದಕ್ಕೂ ಮುಂಚೆ ನೀವು ಇನ್ನೂ ಹೆಚ್ಚಾಗಿ ನಿಮ್ಮ ಲೈಫ್ ಅಲ್ಲಿ ಚೇಂಜಸ್ ನ ಪಡ್ಕೊಳ್ಬೇಕು ನಿಮ್ಮ ಬಿಸ್ನೆಸ್ ಅಲ್ಲಿ ಚೇಂಜಸ್ ಮಾಡ್ಕೊಳ್ಬೇಕು ಕೃಷಿಯಲ್ಲಿ ಇನ್ನು ಉನ್ನತ ಮಟ್ಟಕ್ಕೆ ಬೆಳೆಯಬೇಕು ಅಥವಾ ಫೈನಾನ್ಸ್ ಅಲ್ಲಿ ನೀವು ಮಾಸ್ಟರ್ ಆಗಬೇಕು ಅಂತಂದ್ರೆ ನಮ್ಮ ಫ್ರೀಡಂ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ ಇದರಲ್ಲಿ 1000ಕ್ಕಿಂತ ಹೆಚ್ಚು ಕೋರ್ಸ್ ಇದೆ ಖಂಡಿತವಾಗ್ಲೂ ಇದು ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸುತ್ತೆ ಸೊ ನಾನು ನಿಮ್ಮ ಸೋನು ಹೋಗ್ಬರ್ತೀನಿ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಎಲ್ಲರಿಗೂ ಆರಾಮಾಗಿರಿ ನಮಸ್ತೆ